ಹಲೋ ಫ್ರೆಂಡ್ಸ್, ನಾವು ಯಾವುದಾದ್ರು ಅಕ್ಕಿದ ವೀಡಿಯೋ ಹಾಕ್ತೀವಿ. ಅವೆಲ್ಲ ಬಂದ್ಬಿಟ್ಟು ಮಿನಿಮಮ್ ಆರೋ ಟೈಮ್ ಮಾತ್ರ ಮೆನ್ಷನ್ ಮಾಡ್ತೀವಿ. ಇವಾಗ 7 ಗಂಟೆ ಅಂತ ಮೆನ್ಷನ್ ಮಾಡಿದರೆ ಅದು ನಿಮ್ಮ ಹತ್ರ 8 ಗಂಟೆ ಆಡ್ಬೋದು, 9 ಗಂಟೆ ಆಡ್ಬೋದು, 10 ಗಂಟೆ ಮೇಲೂ ಆಡ್ಬೋದು. ಆದರೆ ಮಿನಿಮಮ್ 7 ಗಂಟೆ 8 ಗಂಟೆ ಅಂತ ಮೆನ್ಷನ್ ಮಾಡಿರ್ತೀವಿ. ಯಾವುದು 10 ಗಂಟೆ 11 ಗಂಟೆ ಅಂತ ಮೆನ್ಷನ್ ಮಾಡೋಕ್ಕೆ ಹೋಗಲ್ಲ. ಮಿನಿಮಮ್ ಏನಾರು ನಡತ್ತೆ ಅದನ್ನ ಮಾತ್ರ ಮೆನ್ಷನ್ ಮಾಡಿರ್ತೀವಿ. ಧೂಮ ತಿರಾವಲ್ಲು ಹೆಣ್ಪಟ್ಟ ಒಂದಸ್ತದ ಅಕ್ಕಿ ಇದು. ಧೂಮ ಗಂಡಿಗೆ, ತಿರಾವಲ್ ಗಂಡಿಗೆ, ರೇಗ್ದಾರ್ಗಳಿಗೆ, ಮಕ್ಷಿ ಗಂಡುಗಳಿಗೆ ಎಲ್ಲ ಸೆಟ್ ಆಗೋಂಥ ಹೆಣ್ಣು. ತುಂಬ ಚೆನ್ನಾಗಿದೆ. ಸುರ್ಮೈ ತಿರಾವಲ್ಲು ಹೆಣ್ಪಟ್ಟ, ಆರ್ಕಲ್ಲಿ ಪಟ್ಟ ಇದು. ಶೇಪೆಲ್ಲ ನೋಡ್ಕೊಳ್ಳಿ, ತುಂಬ ಸೂಪರ್ ಶೇಪು. ಧೂಮ ಪಿಲಾಂಕ 1.5 ದಸ್ತಿದು ಹೆಣ್ಣಕ್ಕಿ. ಧೂಮ ಪನ್ಸಲ್ ಹೆಣ್ಣಿದು, ಒಂದು ಸೈಡ್ ಪನ್ಸಲ್ ಆಗಿದೆ. ಬಿಳೆ ತಾಮ್ರಲು ಸಿಕ್ಕಾಪಟ್ಟೆ ಗಿಡ್ಡಿ ಚೊಂಚಿದ್ದು, ಗುಂತೆಲೆ ದೊಡ್ಡ ಅಕ್ಕಿ ಮಾಡ್ಕೊಂಡು ಒಂದು ಲೈನು ಅಂತ ಇಟ್ಕೊಳ್ಳೋದಕ್ಕೆ ತುಂಬ ಒಳ್ಳೆ ಅಕ್ಕಿ. ಇನ್ನೊಂದು 4 ಕಲ್ಲಿ ಪಟ್ಟ ಇದು, 4 ಕಲ್ಲಿ ಪಟ್ಟ ಇದು. ಸಿಕ್ಕಾಪಟ್ಟೆ ಗಿಡ್ಡಿ ಚೊಂಚು. ಬಿಳೆ ತಾಮ್ರಲ್ಲಿ ಏನು ಪಟ್ಟ ತೋರಿಸ್ದೆ, 4 ಕಲ್ಲಿ ಪಟ್ಟ ಇದು. ಫುಲ್ ರೆಕ್ಕೆ ಇದೆ, ಆಡಿಸ್ಕೊಳ್ಳಬಹುದು. ಜಾತಿ ಮಾಡ್ಕೊಂಡು ದೊಡ್ಡ ಅಕ್ಕಿ ಮಾಡ್ಕೊಳಕ್ಕೂ ಒಳ್ಳೆ ಅಕ್ಕಿದು. ಬಾಲ ಕಿತ್ತಿದ್ವಿ. ಗುಂಡು ತಲೆ, ಸಿಕ್ಕಾಪಟ್ಟೆ ಗಿಡ್ಡಿ ಚೊಂಚಿದು. ಕಣ್ಣಲ್ಲೆಲ್ಲ ತುಂಬ ಚೆನ್ನಾಗಿದೆ ಅಕ್ಕಿ. ಧೂಮ ಆರ್ಕಲ್ಲಿ ಪಟ್ಟ ಇದು. 3.5 ಗಂಟೆ ಆಡಿರೋ ಅಕ್ಕಿ, ಹೆಣ್ಣಕ್ಕಿ ಇದು. ರೆಕ್ಕೆ ಈ ಸತಿ ಕಿತ್ಕೊಟ್ಟಿದ್ದೀವಿ. ಬಿಡ್ಕೊಳ್ಳೋ ಅಕ್ಕಿ ಪ್ಲಸ್ ಜಾತಿ ಮಾಡ್ಕೊಬೇಕಾದ್ರೆ ಜಾತಿನೂ ಮಾಡ್ಕೊಬೋದು. ರಾಕ್ಷಸಿ ಲೈನ್ಗೆ ಟಚ್ ಇದು. ಸಿಂಗಲ್ ಚಡಿ ಬಾಲ ಅಕ್ಕಿ ಹಿಂಗೆ ಹಿಡ್ಕೊಂಡ್ರೆ ನೋಡಿ ಬಾಲ ಗೊತ್ತಾಗತ್ತೆ. ರೆಕ್ಕೆ ಕಿತ್ಕೊಂಡಿದ್ದೀವಿ, ಬರ್ತಾ ಇರೋದು. ರಾಕ್ಷಸಿ ಲೈನ್ಗೆ ಟಚ್ ಹೆಣ್ಣಿದು.
ಧೂಮ ಗಣಪಟ ಸೂಪರ್ ಲೈನಲ್ಲಿ ಬಂದಿರೋ ಅಕ್ಕಿ. ಸ್ವಲ್ಪ ಕಣ್ಣು ಪ್ರಾಬ್ಲಮ್ ಆಗ್ಬಿಟ್ಟು ಇವಾಗ ರೆಡಿ ಆಗಿರೋ ಅಕ್ಕಿ ಇದು. ಬಿಡ್ಕೊಳ್ಳೋ ಪಟ್ಟ ಈ ಲೈನಲ್ಲಿ ನಮ್ಮ ಹತ್ರ ದೊಡ್ಡ ಅಕ್ಕಿಗಳೆಲ್ಲ 10 ಗಂಟೆ ಮೇಲೆ ಬಂದಿದೆ. ಇದನ್ನು ಬಿಟ್ಟಿಲ್ಲ ಪಟ್ಟ. ಇದು ಧೂಮ ಗಣಪಟ ಇವಾಗೇನು ತೋರಿಸ್ದೆ. ಫುಲ್ ರೆಕ್ಕೆ ಇದೆ. 5ನೇ ಕಲಿ ಪಟ್ಟ. ವೈಬ್ರೇಷನ್ ಹೆವಿ ಮಾಡುತ್ತೆ. ರೆಕ್ಕೆಯಲ್ಲಿ ನೋಡ್ಬೋದು ವೈಬ್ರೇಷನ್ನು ಹೆವಿ ಮಾಡುತ್ತೆ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಬೋದು, ಒಳ್ಳೆ ಕ್ವಾಲಿಟಿ ಇದೆ. ಮಕ್ಷಿ ಹೆಣ್ಪಟ್ಟ 7ನೇ ಕಲಿ ಪಟ್ಟ. ಇದು ರೆಕ್ಕೆ ಕಿತ್ಕೊಟ್ಟಿದ್ದೀವಿ. ಬಿಡ್ಕೊಳ್ಳೋಕ್ಕೂ ಒಳ್ಳೆ ಅಕ್ಕಿ, ಲೈನ್ ಮಾಡ್ಕೊಳ್ಳೋಕ್ಕೂ ಒಳ್ಳೆ ಅಕ್ಕಿ. ಮಕ್ಷಿ ಹೆಣ್ಪಟ್ಟ ತೋರಿಸಿದ್ದು. ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀನಿ. ಗಿಡ್ಡಿ ಧೂಮ ಎದೆ ಆಗಲ ಫುಲ್ ಮಸ್ತಿಯಲ್ಲಿರೋ ಹೆಣ್ಣಿದು. ತಾಮ್ರಾಲ್ಗಳಿಗೆ, ಧೂಮಗಳಿಗೆ, ರೇಗ್ದಾರ್ಗಳಿಗೆ, ಗುಲ್ದಾರ್ಗಳಿಗೆಲ್ಲ ಹಾಕ್ಕೊಬೋದು. ಇದು ಫುಲ್ ಮಸ್ತಿಯಲ್ಲಿದೆ ಹೆಣ್ಣು. 2 ದಸ್ತದ ಹೆಣ್ಣಿದು. 2 ದಸ್ತದ ಹೆಣ್ಣಿದು ಗಿಡ್ಡಿ ಧೂಮ. ಒಂದು ಸೈಡ್ ಕಣ್ಣಿದು. ಕಾರ್ಬನ್ ಶೇಡು ಫುಲ್ ಅಗಲ ಇದೆ. ಇದು ಇನ್ನೊಂದು ಸೈಡ್ ಕಣ್ಣು. ಕಣ್ಣಲ್ಲಿ ಒಡಕಲೆಲ್ಲ ಸಿಕ್ಕಾಪಟ್ಟೆ ಇದೆ. ಇದಕ್ಕೆ ಕಾರ್ಬನ್ ಶೇಡು ತುಂಬ ಅಗಲ ಇದೆ. ಮಕ್ಷಿ ಹೆಣ್ಣು 8 ಕಲ್ಲಿ ಪಟ್ಟ. ಇದು ಫುಲ್ ಮಸ್ತಿಯಲ್ಲಿದೆ. ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಜೊತೆ ಹಾಕ್ಕೊಬೋದು. ಫುಲ್ ಮಸ್ತಿಯಲ್ಲಿದೆ. ಇವಾಗಲೇ ಹಾಕ್ಕೊಬೋದು, ಆದರೆ ಚಿಕ್ಕ ಹೆಣ್ಣು ಆಗ್ಬಿಡುತ್ತೆ. ಇನ್ನೊಂದು 2 ತಿಂಗಳಲ್ಲಿ ಜೊತೆ ಹಾಕ್ಕೊಬೋದು. ಇವಾಗೇನು ಮಕ್ಷಿ ಹೆಣ್ಣು ತೋರಿಸ್ದೆ. 8 ಕಲ್ಲಿ ಪಟ್ಟ. ಲಾಲ್ ಕಟ್ಟಿರೋ ಅಕ್ಕಿಗಳಿಗೆ, ತಾಮ್ರಗಳಿಗೆಲ್ಲ ಹಾಕ್ಕೊಬೋದು. ಲಾಲ್ ಕಟ್ಟಿದೆ. ಇದರಲ್ಲಿ ರೆಕ್ಕೆ ಹೊಡೆದಿದ್ದೀವಿ ಇದಕ್ಕೆ. ಕಣ್ಣುಗಳೆಲ್ಲ ಇನ್ನೂ ದೊಡ್ಡದಾಗ್ತಾ ವಯಸ್ಸಾಗ್ತಾ ಕಣ್ಣು ತುಂಬಾ ಚೆನ್ನಾಗಿ ಬರುತ್ತೆ ಇವೆಲ್ಲ. ಫ್ರೆಂಡ್ಸ್, ಇದು ಸೌರನ್ ಧೂಮ ಗಂಡ್ಪಟ್ಟ 8 ಕಲ್ಲಿ ಪಟ್ಟ. ಇದು ಈ ಪಟ್ಟ 8:15 ಗಂಟೆ ಆಡಿದೆ. ಏಟತ್ತಿದೆ. ರೆಕ್ಕೆ ಕಿತ್ಕೊಟ್ಟಿದ್ದೀವಿ. ಮೀಡಿಯಮ್ ಕೈ ಅಕ್ಕಿ. ಸರ್ಕನಿ ಬಾಜಿ ಹೆವಿ ಇದೆ. ಇದರಲ್ಲಿ ತುಂಬ ಒಳ್ಳೆ ಆಟ. ಜಾಸ್ತಿ ಮೇಲಾಗಲ್ಲ ಅಕ್ಕಿ. ಮತ್ತು ಬ್ಲೂ ಶೇಡ್ ಐಸ್. ಇದು ಕ್ಯಾಮ್ರಲ್ಲಿ ಮೋಸ್ಟ್ಲಿ ವೈಟ್ ಐಸ್ ಥರ ಕಾಣಿಸ್ಬೋದು, ಆದರೆ ಬ್ಲೂ ಶೇಡ್ ಐಸಲ್ಲಿ ಬಂದಿರೋದು ಇದು. ಈ ಅಕ್ಕಿ ಜಾತಿ ಮಾಡೋಕ್ಕೂ ಚೆನ್ನಾಗಿದೆ. ಆಡಿಸ್ಕೊಳ್ಳೋ ಕಣ್ಣಿದೆ. ಜಾತಿ ಮಾಡ್ಕೊಳ್ಳೋಕ್ಕೂ ಆಗುತ್ತೆ. ದೊಡ್ಡ ಅಕ್ಕಿ ಮಾಡ್ಕೊಂಬಿಟ್ಟು ಬ್ರೀಡಿಂಗಿಗೂ ಇಟ್ಕೊಬೋದು. ಇವಾಗೇನು ಸೌರನ್ ಧೂಮ ಗಣಪಟ ತೋರಿಸ್ದೆ. ಲೆಂತು ಸಿಕ್ಕಾಪಟ್ಟೆ ಲೆಂತ್ ಇದೆ ಅಕ್ಕಿ. ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. 8 ಕಲ್ಲಿ ಪಟ್ಟ. ಇದು ಶೇಪ್ ಎಲ್ಲ ಸೂಪರ್ ಆಗಿದೆ. ಬ್ಲೂ ಶೇಡ್ ಐಸಲ್ಲಿ ಬಂದಿರೋದು ಇದು. ಕಣ್ಣಲ್ಲಿ ನೀವು ನೋಡ್ಬೋದು ಕ್ವಾಲಿಟೀಸು ತುಂಬ ಚೆನ್ನಾಗಿದೆ. ಔಟ್ರಿಂಗ್ ಬ್ಲ್ಯಾಕ್ ಡಾರ್ಕ್ ಆಗಿದೆ. ಅಗಲ ಇದೆ. ಪುತ್ಲಿ ಸುತ್ತಲೂ ಏನಿದೆ ಗ್ರೇ ಶೇಡು. ಸರ್ಕಲ್ ಟೈಪಲ್ಲಿದೆ. ಅದರಲ್ಲೂ 3-4 ಸರ್ಕಲ್ ಇದೆ. ಅದರಲ್ಲಿ ಫುಲ್ ಅಗಲ ಇದೆ. ಡಾರ್ಕ್ ಆಗಿದೆ. ವೈಬ್ರೇಷನ್ ಅಂತೂ ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ. ಅನಾರಿ ಅಬ್ಸರ್ವ್ ಮಾಡಿ. ತುಂಬಾ ಲೈಟ್ ಆಗಿದೆ. ಹರಡ್ಕೊಂಡಿದೆ. ಪಿಂಕಿಶ್ ಅನಾರಿ ಇದು.
ಧೂಮಾರೆಗ್ದಾರು ಗಂಡು ಪಟ್ಟ 9 ಕಲ್ಲಿ ಪಟ್ಟ. ಇದು 7:15 ಗಂಟೆ ಆಡಿದೆ. ಬಾಜಿ ಇದೆ. ಈ ಅಕ್ಕಿ ಸ್ವಲ್ಪ ಮೇಲ್ಕೈ ಅಕ್ಕಿ, ದೂರ ಪರ ಸಿಕ್ಕಾಪಟ್ಟೆ ಹೋಗ್ಬಿಟ್ಟು ಬರುತ್ತೆ. 7:15 ಗಂಟೆ ಆಡಿರೋ ಅಕ್ಕಿ ಇದು. ನಿಂತ್ಕೊಳ್ಳೋ ಶೇಪೆಲ್ಲ ನೋಡಿ, ಎದೆ ಮುಂದಕ್ಕೆ ಮಾಡಿ ನಿಂತ್ಕೊಳ್ಳುತ್ತೆ. ತಲೆ ಸೈಜ್ ನೋಡಿ, ಅಗ್ಲ ತಲೆ, ಗುಂಡ್ ತಲೆ, ಶೇಪ್ ನೋಡ್ಬೋದು. ತುಂಬ ಚೆನ್ನಾಗಿದೆ ಶೇಪಲ್ಲೆಲ್ಲ. ಧೂಮಾರಾಗ್ದಾರೆ ಅಂತ ತೋರಿಸ್ದೆ. ಚಡಿ ಬಲ ಮೀಡಿಯಮ್ಗಿಂತ ಸ್ವಲ್ಪ ಉದ್ದ ಹಾಕಿನೇ ತಿರುಗಿ ಕಿತ್ಕೊಡ್ಬೇಕಿದು. 9ನೇ ಕಲ್ಲಿ ಉದುರಿಸ್ಕೊಂಡು ಬರ್ತಾ ಇರೋದು. ಇದರಲ್ಲಿ ಲೈಟಾಗಿ ಲಾಲ್ ಕಟ್ಟು ಇದೆ. ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ಪುತ್ಲಿ ಸುತ್ತಲೂ ಅಬ್ಸರ್ವ್ ಮಾಡಿ. ಗ್ರೇ ಶೇಡು ಹರಡ್ಕೊಂಡಿದೆ, ಅಗ್ಲ ಇದೆ. ವೈಬ್ರೇಷನ್ನು ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ. ಅನಾರಿ ಅನ್ನೋದು ತುಂಬಾ ಕಮ್ಮಿ ಇದೆ. ಅಲ್ಲಲ್ಲಿ ಚುಕ್ಕೆ ಥರ ಪಿಂಕ್ ಶೇಡಲ್ಲಿದೆ. ಲಾಲ್ ಕಟ್ ಮಕ್ಷಿ ಗಂಡು 6 ಗಂಟೆ ಆಡಿರೋ ಅಕ್ಕಿ. ರೆಕ್ಕೆ ಇದೆ, ಡೈರೆಕ್ಟಾಗಿ ಬಿಡ್ಕೊಬೋದು ಅಕ್ಕಿನ. ಗಂಡ್ಪಟ್ಟ 9ನೇ ಕಲ್ಲಿ ಆಗಿದೆ. ಇದು ಗಂಡ್ಪಟ್ಟ. ಇದು ಶೇಪೆಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಸ್ವಲ್ಪ ಗಾಬರಿ ಅಕ್ಕಿ ಇದು. ಇವಾಗೇನು ಲಾಲ್ ಕಟ್ ಮಕ್ಷಿ ತೋರಿಸ್ದೆ, ಇದೆಲ್ಲ ಕೆಂಪಿದೆ. ಇದಕ್ಕೆ ತಿರಿಯಲ್ಲು ಲಾಲ್ ಕಟ್ ಚೆನ್ನಾಗಿದೆ. ರೆಕ್ಕೆ ಕಟ್ಟಿದ್ದೀವಿ, ಡೈರೆಕ್ಟಾಗಿ ಬಿಡ್ಕೊಳ್ಳೋ ಅಕ್ಕಿ ಇದು. ಶೇಪಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ ಶೇಪು. ಗುಂಟೆಲ್ಲ ಮೀಡಿಯಮ್ ಸೈಜ್ ಚೊಂಚಿದು. ವೈಬ್ರೇಷನ್ ಸಿಕ್ಕಾಪಟ್ಟೆ ಮಾಡುತ್ತೆ. ಇದು ಆಡಿಸ್ಕೊಳ್ಳೋ ಕಣ್ಣಿದು. ಪುತ್ಲಿ ಸುತ್ತಲೂ ಗ್ರೇ ಶೇಡ್ ಅಬ್ಸರ್ವ್ ಮಾಡಿ, ಅಗ್ಲ ಇದೆ. ಪುತ್ಲಿ ಸುತ್ತಲೂ ಇದೆ, ಔಟ್ರಿಂಗ್ ಬ್ಲ್ಯಾಕ್ ಡಾರ್ಕ್ ಆಗಿದೆ. ಅನಾರಿ ಅನ್ನೋದು ತೀರಾ ಕಮ್ಮಿ ಇದೆ, ಪಿಂಕ್ ಆಗಿದೆ, ಹರಡ್ಕೊಂಡಿದೆ. ಗೋಲ್ಡ್ ಶೇಡು ಧೂಮಾರೆಗ್ದಾರ್ ಗಂಡು. ಗುಂಟೆಲೆ, ಮೀಡಿಯಮ್ ಸೈಜ್ ಚೊಂಚು, ಗೋಲ್ಡ್ ಶೇಡ್ ಐಸಿದು. ನಾವೇನು ಬಾದಾಮಿ ಐಸ್ ಅಂತೀವಿ ಆ ಟೈಪ್ ಕಣ್ಣಿದು. ಈ ಅಕ್ಕಿ 3 ತಿಂಗಳ ಮುಂಚೆ ಅನ್ಸೀಸನಲ್ಲಿ 9 ಗಂಟೆ ಆಡಿದೆ. ರೆಕ್ಕೆ ಕಿತ್ಕೊಟ್ಟಿದ್ರಿ, ರೆಕ್ಕೆ ಇವಾಗ ಬಂದಿದೆ. ಇನ್ನು ಓಡಿಸ್ಕೊಬೇಕು ಅಕ್ಕಿನ. ಮತ್ತೆ ಏಟೆಲ್ಲ ಹತ್ತಿರೋ ಅಕ್ಕಿ ಇದು. ಇವಾಗೇನು ಗೋಲ್ಡ್ ಶೇಡ್ ಧೂಮ ಗಂಡು ತೋರಿಸ್ದೆ. ಧೂಮ ರೇಗ್ದಾರ್ ಇದು. ಮೀಡಿಯಮ್ ಅಕ್ಕಿ, ಜಾಸ್ತಿ ಉದ್ದ ಇಲ್ಲ. ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ರೆಕ್ಕೆ ಲಾಲ್ ಕಟ್ ತುಂಬ ಚೆನ್ನಾಗಿದೆ. ಬ್ರೀಡಿಂಗೂ ಆಗುತ್ತೆ ಅಕ್ಕಿ, ಆಡಿಸ್ಕೊಳಕ್ಕೂ ಆಗುತ್ತೆ. ಜಾತಿ ಮಾಡ್ಕೊಳಕ್ಕೆ ಒಳ್ಳೆ ಅಕ್ಕಿ ಇದು. ಕಣ್ಣು ನೋಡ್ಬೋದು, ಫುಲ್ ಬಾದಾಮಿ ಶೇಡ್ ಇದು. ಏನು ನಾವು ಗೋಲ್ಡ್ ಶೇಡ್ ಅಂತೀವದು. ಪುತ್ಲಿನ ಅಬ್ಸರ್ವ್ ಮಾಡಿ, ಎಳೆದು ಬಿಡತ್ತೆ. ಝೂಮ್ ಮಾಡ್ದಂಗೆ ಎಳೆದು ಬಿಡತ್ತೆ. ನಮ್ಮ ಮನೆ ಹಳೆಯಲ್ಲಿನ ತಾಮ್ರಗಳು ಬಂದಿರೋದು. ಸೂಪರ್ ಗಂಡಿದು. ಈ ಗಂಡು 9:15 ಗಂಟೆ ಆಡಿದೆ. ಏಟತ್ತಿದೆ, ರೆಕ್ಕೆ ಕಿತ್ಕೊಡ್ಬೇಕಿದು. ಲೆಂತ್ ಎಲ್ಲ ಸೂಪರ್ ಆಗಿದೆ ಅಕ್ಕಿ. ಉದ್ದ ಅಕ್ಕಿ. ಶೇಪ್ ನೋಡ್ಕೊಳ್ಳಿ, ಉದ್ದ ಅಕ್ಕಿ,
ತುಂಬ ಚೆನ್ನಾಗಿದೆ ಅಕ್ಕಿ ಮತ್ತು ಒಳ್ಳೆ ಲೈನ್ ಅಕ್ಕಿ ಇದು. ಜಾತಿ ಮಾಡ್ಕೊಳಕ್ಕಾಗತ್ತೆ, ಅಕ್ಕಿ ಬಿಟ್ಕೊಳಕ್ಕೂ ಆಗುತ್ತೆ. ಇನ್ನು ಇದು ಇವಾಗ 9 ಕಲ್ಲಿ ಪಟ್ಟ ಇದು. ಚಡಿ ಬಲ ತಾಮ್ರಲ್ಲಿ ಗಂಡಿದ್ದು 9 ಕಲ್ಲಿ ಪಟ್ಟ, 10ನೇ ಗರಿ ಉದ್ರಿಲ್ಲ, ಇನ್ನು 9ನೇ ಕಲ್ಲಿ ಉದ್ರಿ ಬರ್ತಾ ಇರೋದು. ರೆಕ್ಕೆ ಕಿತ್ಕೊಟ್ಟಿದ್ದೀವಿ, ಟ್ಯೂಬ್ಗಳು ಬಂದಿದೆ. ತುಂಬ ಉದ್ದ ಅಕ್ಕಿ ಇದು, ನೋಡ್ಬೋದು ಉದ್ದ ಜಾಸ್ತಿ ಇದೆ. ಆಡಿಸ್ಕೊಳ್ಳೋಕ್ಕೆ, ಜಾತಿ ಮಾಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಅಕ್ಕಿ ಇದು. ಇದೇನು ಇವಾಗ ಅನಾರಿ ಪಿಂಕಿಶ್ ಕಾಣಿಸ್ತಾ ಇದೆ, ವಯಸ್ಸಾಗ್ತಾ ಆಗ್ತಾ ಆ ಪಿಂಕ್ ಎಲ್ಲ ಕಪ್ಪಗೆ ಟರ್ನ್ ಆಗುತ್ತೆ. ಇದು ಅಪ್ಪದು ಸೇಮ್ ಕಣ್ಣಿದ್ದು. ವಯಸ್ಸಾದ್ಮೇಲೆ ಇವಾಗ ಅದು ಅಪ್ಪನ ನೋಡಿದ್ರೆ ಫುಲ್ ಕಣ್ಣಲ್ಲಿ ಕಪ್ಪು ಒಡಕಲು, ಕಣ್ಣು ತುಂಬ ಇದೆ. ಸೇಮ್ ಹಂಗೆ ಆಗತ್ತೆ ಇದನ್ನು. ನೆಕ್ಸ್ಟು ನಾನು ಹಳೆ ವಿಡಿಯೋಲಿ ಹಾಕಿ ನೋಡಿ, ತಾಮ್ರ ಲೈನ್ಗಳದ್ದು. ಇದು ಅಪ್ಪನ ಹಾಕಿ ನನ್ನ ಹಳೆ ವಿಡಿಯೋಲಿ. ಫ್ರೆಂಡ್ಸ್, ಇದು ಹಳೆ ಲೈನಲ್ಲಿ ಬಂದಿರೋದು ಕತಂಗ್ ಜೊತೆ. ಒಂದು ಬ್ಲೂ ಶೇಡ್ ಬಿದ್ದಿದೆ, ಒಂದು ವೈಟ್ ಐಸ್ ಬಿದ್ದಿದೆ. ಬ್ಲೂ ಶೇಡ್ ಬಂದ್ಬಿಟ್ಟು ಜಾತಿ ಮಾಡ್ಕೊಳಕ್ಕಾಗತ್ತೆ, ವೈಟ್ ಐಸ್ ಬಿಟ್ಕೊಳಕ್ಕಾಗತ್ತೆ. ತುಂಬಾ ಹಳೆ ಲೈನ್ ಅಕ್ಕಿಗಳಿಗೆ ಬಂದಿರೋದು ಇದು. ನೀವು ನೋಡ್ಬೋದು, ಕುಂದ ಎಲ್ಲ ಹೊಡೆದಿಕ್ಕಿದ್ದೀವಿ ಅಂದರೆ ಜಾತಿ ಮಾಡ್ಕೊಳಕ್ಕೆ ಇಟ್ಕೊಂಡಿರೋ ಅಕ್ಕಿ ನಾವು. ಇದು ಅಪ್ಪ ಅಮ್ಮ ನಮ್ಮ ಹತ್ರನೇ ಇದೆ, ಸೇಮ್ ಇದೇ ಲೈನಲ್ಲಿ ನಮ್ಮ ಹತ್ರ. ಈ ಬಣ್ಣಗಳು ತುಂಬ ಸತಿ ಬಂದಿದೆ, ಅದಕ್ಕೆ ಈ ಒಂದು ಜೊತೆ ಕೊಡೋಣ ಅಂತ ಆಗ್ತಾ ಇರೋದು. ಶೇಪ್ ನೋಡ್ಕೊಳ್ಳಿ, ಚಡಿ ಬಲ ನಿಂತ್ಕೊಳ್ಳೋ ಸ್ಟೈಲೆಲ್ಲ ಗೊತ್ತಾಗುತ್ತೆ ನಿಮಗೆ. ಒಂದು ಬ್ಲೂ ಐಸು, ಒಂದು ವೈಟ್ ಐಸು. ಇವಾಗ ಏನು ಕತಂಗ್ ತೋರಿಸ್ದೆ, ಇದು ಬ್ಲೂ ಐಸ್ ಕತಂಗ್ ಇದು. ಈ ಕಣ್ಣು ಅಬ್ಸರ್ವ್ ಮಾಡಿ. ಇಂಥವೆಲ್ಲ ಜಾತಿ ಮಾಡ್ಕೊಳ್ಳೋಕ್ಕೆ ಟಾಪ್ ಲೈನ್ ಕಣ್ಗಳು ಇವೆಲ್ಲ. ಬ್ಲೂ ಶೇಡ್ ಐಸ್ ಏನಂತೀವಿ, ಆ ಶೇಡ್ ಐ ಇದು. ಏನೇನು ಕ್ವಾಲಿಟಿ ಬೇಕು ಕಣ್ಣಲ್ಲಿ, ಏನೇನು ಹುಡುಕ್ತೀವಿ ಆ ಕ್ವಾಲಿಟೀಸ್ ಎಲ್ಲ ಇದೆ ಈ ಕಣ್ಣಲ್ಲಿ. ಇದು ವೈಟ್ ಐಸು, 2 ಜೊತೆ ಪಟಾನೆ. ಇದರಲ್ಲೂ ನೋಡಿ ಕಣ್ಣಲ್ಲಿ ಏನೇನು ಕ್ವಾಲಿಟೀಸ್ ಇರಬೇಕು ಆ ಕ್ವಾಲಿಟೀಸ್ ಎಲ್ಲ ಇದೆ ಇದರಲ್ಲಿ. ಗುಲ್ದಾರ್ ಗಂಡಿದು, ಜಾತಿ ಮಾಡ್ಕೊಳ್ಳೋ ಅಕ್ಕಿ ಇದು. 3 ದಸ್ತದ ಗಂಡಿದು. ಲಾಲ್ ಕಟ್ಟೆಲ್ಲ ಹೆವಿ ಇದೆ. ಈ ಅಕ್ಕಿನ ಆರಾಮಾಗೆ ಒಳ್ಳೆ ಎಣ್ಣೆಲೆ ಜಾತಿ ಮಾಡ್ಕೊಳ್ಳೋಕೆ ಹಾಕ್ಕೊಬೋದು. ಇವಾಗೇನು ಗುಲ್ದಾರ್ ಗಂಡು ತೋರಿಸ್ದೆ, ಹೆವಿ ಲಾಲ್ ಕಟ್ಟು ನೋಡ್ಬೋದು. ಬಿಡ್ಕೊಳಕ್ಕಾಗಲ್ಲ, ಅಕ್ಕಿ ಜಾತಿ ಮಾಡ್ಕೊಳ್ಳೋ ಅಕ್ಕಿ ಇದು. ಜೊತೆ ಮಾಡ್ಕೊಂಡು ಲೈನ್ ಮಾಡ್ಕೊಬೋದು. ವೈಬ್ರೇಷನ್ ನೋಡಿ ತುಂಬ ಚೆನ್ನಾಗಿದೆ. ಮೀಡಿಯಮ್ ಅಕ್ಕಿ, ತುಂಬ ಉದ್ದ ಇಲ್ಲ, ಮೀಡಿಯಮ್ ಅಕ್ಕಿ ಇದು. ಕಣ್ಣಲ್ಲಿ ನೋಡಿ ಕ್ವಾಲಿಟೀಸು ಏನೇನು ಬೇಕೋ ಎಲ್ಲ ಕ್ವಾಲಿಟೀಸು ಕಣ್ಣಲ್ಲಿದೆ. ಮತ್ತು ಫ್ರೆಂಡ್ಸ್, ನಿಮ್ಮ ಯಾರಿಗಾರೋ ಅಕ್ಕಿ ಬೇಕು ಅಂದರೆ ಯಾವ ಬಣ್ಣ ಬೇಕು, ಯಾವ ಜಾತಿಯಲ್ಲಿ ಬೇಕು ಅಂತ ಕಮೆಂಟಲ್ಲಿ ಒಂದು ಮೆಸೇಜ್ ಮಾಡಿಬಿಡಿ. ನೆಕ್ಸ್ಟು ಆದಷ್ಟು ಟ್ರೈ ಮಾಡ್ತೀನಿ ಆ ಬಣ್ಣದಲ್ಲಿ, ಆ ಜಾತಿಯಲ್ಲಿ ಅಕ್ಕಿದ ವಿಡಿಯೋ ಮಾಡಿ ಸೇಲ್ ಮಾಡೋ ಅಕ್ಕಿ ಹಾಕೋದಕ್ಕೆ. ಮತ್ತು ನಮ್ಮ ಹತ್ರ ಯಾರ್ಯಾರು ಮೊದಲು ಅಕ್ಕಿ ಇಸ್ಕೊಂಡಿದ್ರಿ, ನಿಮ್ಮ ಹತ್ರ ಏನು ಪರ್ಫಾರ್ಮೆನ್ಸ್ ಬರ್ತಾಯಿದೆ, ಅಕ್ಕಿ ಏನು ಟೈಮಿಂಗ್ ಮಾಡ್ತಾಯಿದೆ ಅಂದ್ಬಿಟ್ಟು ನನಗೆ ವಾಟ್ಸಪ್ಪಲ್ಲಿ ದಯವಿಟ್ಟು ಒಂದು ಮೆಸೇಜ್ ಮಾಡಿ. ಆದಷ್ಟು ಆ ಲೈನಲ್ಲಿ ಇನ್ನೊಂದು ಅಕ್ಕಿ ಕೂಡ ಟ್ರೈ ಮಾಡ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ಬೇಗ ಬರ್ತಾಯಿದೆ, ಪ್ಲೀಸ್ ವೆಯ್ಟ್ ಮಾಡಿ.